ಪರಹಿತವ ನೆನೆಯದಿರೆ ತೊರೆ ಹರಿದು ಸಾಗುವುದೇ. ಪರಹಿತವ ನೆನೆಯದಿರೆ ತೊರೆ ಹರಿದು ಸಾಗುವುದೇ. ಕಂಪ ಮರೆತರೆ ತಾನು ಗಂಧ ತೇಯುವುದೇ. ಕನಲಿದರೆ ಮುನಿಸಿಂದ ಚೆಲುವೆಲ್ಲಿ ಹೂಗಿಡದಿ. ಕನಲಿದರೆ ಮುನಿಸಿಂದ ಚೆಲುವೆಲ್ಲಿ ಹೂಗಿಡದಿ. ಬಾಳ ಚಂದನ ತ್ಯಾಗ ಮುದ್ದು ರಾಮ. ಬಾಳ ಚಂದನ ತ್ಯಾಗ ಮುದ್ದು ರಾಮ. ಪರಹಿತವ ನೆನೆಯದಿರೆ ತೊರೆ ಹರಿದು ಸಾಗುವುದೇ. ಕಂಪ ಮರೆತರೆ ತಾನು ಗಂಧ ತೇಯುವುದೇ. ಬಾಳ ಚಂದನ ತ್ಯಾಗ ಮುದ್ದು ರಾಮನ್. ಸುಗಂಧ ಭರಿತವಾಗಿರ್ತಕ್ಕಂತಹ ಈ ಸೃಷ್ಟಿ ಸೌಂದರ್ಯದಲ್ಲಿ ನಾವು ಬದುಕಿರುವಷ್ಟು ದಿವಸ ಮಾತು ಮತ್ತು ಕೃತಿಗಳಲ್ಲಿ ಅರ್ಥಾತ್ ನಡೆನುಡಿಯಲ್ಲಿ ಇನ್ನೊಬ್ಬರ ಮನಸ್ಸಿಗೆ ದುರ್ಗಂಧ ಲೇಪನ ಮಾಡದೆ ಸುಗಂಧ ಲೇಪನ ಮಾಡುತ್ತಲೇ ಅವರ ಜೊತೆಯಲ್ಲಿ गदा से गदा मिला तो गड़बड़ हो जाता है, साधु से साधु मिला तो साधु बन जाते हैं. ಸಗಣಿ ಜೊತೆ ಸರಸ್ವಾಡೋದಕ್ಕಿಂತ ಗಂಧದ ಜೊತೆ ಗುದ್ದಾಡೋದು ಲೇಸು ಅನ್ನುವ ರೀತಿಯಲ್ಲಿ ನಾವು ಈ ಸಮಾಜಕ್ಕೆ ನಮ್ಮ ತನು ಮನ ಧನವನ್ನು ಸಮರ್ಪಿಸಿಕೊಂಡು ಬದುಕಿದರೆ ಅದು ಭಾಳ ಚಂದನ ತ್ಯಾಗ. ಅದೇ ಬಿಟ್ಟು ಗಂಧದ ಚಕ್ಕೆಯನ್ನು ಮನೆಯಲ್ಲಿ ಇಟ್ಟುಕೊಂಡು ಬಟ್ಟೆ ಕಟ್ಟಿ ಮುಚ್ಚಿಟ್ಟು ಇದಕ್ಕೆ ಒಳ್ಳೆ ಬೆಲೆ ಬರುತ್ತೆ, ಅಲ್ಲಿ ನಮ್ಮ ತೋಟದಲ್ಲಿ ಗಂಧದ ಮರ ಬೆಳೆಸಿದ್ದೆ, ಮಾರಾಟ ಮಾಡಿದರೆ ಸಾಕಷ್ಟು ಹಣ ಸಿಗತ್ತೆ ಅಂತ ಹೇಳಿ ಅದರ ಅಸುಗಂಧವಾಗಿರ್ತಕ್ಕಂಥ ಸುವಾಸನೆಯನ್ನು ತಾನು ಹೀರಿದಲೇ ಭಗವದರ್ಪಿತ ಮಾಡದಲೇ ತನ್ನ ಮನೆಯಲ್ಲಿ ಆ ಸುಗಂಧತನವನ್ನು ಪೂಸದಲೇ ಜಿಪುಣತನದಿಂದ ನಿಪುಣನಾಗಿ ಇಟ್ಟ ಕುಳಿತ ಸಂದರ್ಭದಲ್ಲಿ ಒಂದು ದಿನ ಯಾರೋ ದರೋಡೆ ಮಾಡಿ ಹೊತ್ತುಕೊಂಡು ಹೋದ ಅಂತ ಹೇಳಿದರೆ ಆಗ ಬಾಯಿ ಬಡಿದುಕೊಳ್ಳುತ್ತಾ ಅರರೇ ನಾನು ಅದನ್ನು ಎತ್ತಿಟ್ಟು ಜೀವನ ಪರ್ಯಂತ ಸಾಕಷ್ಟು ದುಡ್ಡು ಮಾಡಿಕೊಳ್ಳಬೇಕು ಅನ್ನೋದಕ್ಕೆ ಹಣೆ ಬರ ಆಯಿತಲ್ಲ ಅಂತ ಕನಲಿದರೆ ಅದು ಜೀವನವಲ್ಲ. ಗಂಧ ಇರೋದು ಮತ್ತೊಬ್ಬರ ಗಂಧ ಮೂಲಕ ಸುಗಂಧ ಮಾತಿನೊಂದಿಗೆ ಅವರ ಹೃದಯಕ್ಕೆ ಸುಗಂಧ ಲೇಪಿಸುವುದಕ್ಕಾಗಿ.